ನೇರಳೆ ಬಣ್ಣ ಗತೆ ಕಾಣ್ತ. ನೇರಳೆ ಅಂದರೆ ಪರ್ಪಲ್ ಗತೆ ಕಾಣ್ತಿ. ಎಲ್ಲಿ? ಚಂದ್ರನ ಅಂಗಳ ಮೇಲೆ. ಚಂದ್ರನ ಬಿಟ್ಟು ಮೇಲಕ್ಕೆ ಹಾರಿ ಸೇರಲು ಮಂಗಳ ನಂಗಳವ ಕೆಂಪಗೆ ಬಣ ಬಣ ಗುಟುಕುತ್ತಲಿತ್ತು, ಕಾಣಲಿಲ್ಲ ಯಾವುದೇ ಜೀವ. ಅಲ್ಲಿಂದ ಮತ್ತೆ ಹಾರ್ಕೊಂಡು ಮಂಗಳ ಗ್ರಹಕ್ಕೆ ಹೋದ್ಲು. ಇವೆಲ್ಲ ಕನಸಲ್ಲ, ಇಮ್ಯಾಜಿನೇಷನ್ದಾಗ. ಅಲ್ಲಿ ಉಸಿರಾಡ್ಸಕ್ಕ ಏನೂ ಇಲ್ಲಲ್ಲ. ಸೊ ಒಣ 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 ಡ್ರೈ ಒಂದು ಲೈಫು ಇಲ್ಲ ಅಲ್ಲಿ. ಪುಟ್ಟಿಯು ಕಂಡಳು ಅಂಗಳನಲ್ಲಿ ಯೋಗಿ ಹೆಸರಿನ ಹೆಬ್ಬಂಡೆ. ಒಂದು ದೊಡ್ಡ ಹೆಬ್ಬಂಡೆ ಇತ್ತು, ಅದು ಯೋಗಿ ಅಂತ ಇತ್ತಂತ ಅದ್ರ ಹೆಸರು. ಒಡನೆ ಕೇಳಿದಳು ಕೆಂಪು ಬಂಡೆಯನ್ನು, ನೀನು ಹೇಗೆ ಇಲ್ಲಿಗೆ ಬಂದೆ? ಪಟ್ಟಂತ ಕೇಳಿ, ನೀ ಹೆಂಗೆ ಬಂದೆ ಇಲ್ಲಿ? ಇಲ್ಲೆಲ್ಲ ಹೆಂಗೈತಿ? ನೀ ಹೆಂಗೆ? ನಮ್ದು ಭೂಮಿಗತೆ ಬಂಡಿಗತೆ ಐತೆ ಅಲ್ಲಿ ಅಂತ. ಬಂಡೆಯು ಕಣ್ಣೀರನ್ನು ಸುರಿಸುತ್ತಾ ಹೇಳಿತು ಪುಟ್ಟಿಗೆ ನೋವಿನಲಿ, ಪುಟ್ಟಿಯೇ, ನಮ್ಮೀ ಮಂಗಳ ಗ್ರಹದ ದುರಂತ ಕಥೆಯನ್ನು ಕೇಳಿ ತಿಳಿ. ಒಂದ್ಸಲ ಸ್ವಲ್ಪ ಕೇಳಿ, ನಮ್ದು ಎಂಥ ಟ್ರ್ಯಾಜಿಡಿ ಆಗೈತಿ ನಮ್ದು ಪ್ಲಾನೆಟ್ ಇನ್ ಸ್ಟೋರಿ ಅಂಥೇಳಿ ಅಳ್ಕೋ ಅಂತ ಹೇಳ್ತಂತ. ಹಿಂದೊಂದು ಕಾಲದ ಈ ಗ್ರಹದಲ್ಲಿ ಇತ್ತು ಜೀವ, ಜಲ, ಹಸಿರು ಮರ. ಒಂದು ಕಾಲದಾಗ ಇಲ್ಲಿನೂ ಜೀವ ಇತ್ತು. ಜಲ ಅಂದ್ರೆ ನೀರಿತ್ತು, ಗ್ರೀನ್ರಿ ಇತ್ತು, ಮರ ಇತ್ತು, ಎಲ್ಲ ಇದ್ವು. ಆಗಿನ ಜನತೆಯು ನಾಡನ್ನು ಕಟ್ಟಲು ಮರಗಳ ಕಡಿಯೇ ಬಂತು ಬರ. ಆವಾಗಿನ ಜನ ಎಲ್ಲರೂ ಎಲ್ಲ ಇನ್ನು ನಮ್ಮ ಸಿಟಿ ದೊಡ್ಡದಾಗ್ಬೇಕಂತ ಹೇಳಿ ಎಲ್ಲ ಪಟ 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 ಮರ ಕಡಿದ್ರೆ ಹಿಂಗೆ ಬಂತು ನೋಡಿ, ಡ್ರಾಟ್ ಬಂತು ನಮ್ಗೆ. ಎಂಥ ಸಾಲಿಡ್ ಡ್ರಾಟ್ ಬಂತಂದ್ರೆ ಎಲ್ಲರೂ ಹೋಗೇ ಬಿಡ್ತು. ಮಳೆ ಬೆಳೆ ಕಾಣದೆ ಜೀವಿಯು ಅಳಿದು ಬಂದಿತು ನಮಗೆ ಇಂಥ ಸ್ಥಿತಿ. ಡ್ರಾಟ್ ಎಂಥ ಸಾಲಿಡ್ ಬಂತಂದ್ರ ಆಮೇಲೆ ಒಂದು ದಿವ್ಸ ಮಳಿನ ನಿಂತುಬಿಡ್ತು, ಎಲ್ಲರೂ ಸತ್ರ. ಆಮೇಲೆ ಹಿಂಗಾತ್ ನೋಡಿ ನಮ್ದಂತ. ನಿಮ್ಮ ಭೂಮಿಯಲ್ಲಿ ಗಿಡ ಮರ ಅಳಿದರೆ ಮುಂದೆ ಒಂದು ದಿನ ಇದೇ ಗತಿ. ನಿಮ್ಮದು ಹೀಗೆಲ್ಲ ಟ್ರೀ ಎಲ್ಲ ಹೋತು, ನಿಮಗೂ ಇದೇ ಆಗ್ತಿತ್ತು ಸ್ಟೋರಿ ಅಂತ. ಬಣ ಬಣ ಗುಟ್ಟುವ ಬಯಲನ್ನು ಕಂಡು ಡವ ಗುಟ್ಟಿತು ಎಳೆ ಹೃದಯ. ಅದು ಕೇಳಿನ ಆಕಿ ಪುಟ್ಟಿಗೆ ಢಗ್ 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 ಹಾಡ್ಬಿಟ್ಟು ಜಾಸ್ತಿ ಹಾಕೊಂಡು ಹೋತಂತ. ಹಸಿರನ್ನು ಅಳಿಸದೆ ಗಿಡ ಮರ ಬೆಳೆಸಿ ಉಳಿಸುವೆಂದಳು ಈ ಧರೆಯ. ಗ್ರೀನ್ರಿ ಹೋಗ್ಲಾರ್ದೇ ಡೆವಲಪ್ಮೆಂಟ್ ಆಗಲಿ ಅಂತ ಡಿಸೈಡ್ ಮಾಡಿದ್ಲಂತ. ಭೂಮಿಗೆ ಬಂದು ಜನತೆಯ ಕಂಡು ಹಸಿರನ್ನು ಉಳಿಸಲು ಬೇಡಿದಳು. ಎಲ್ಲರಿಗೂ ಬೆಗ್ ಮಾಡಿದ್ಲು, ಪ್ಲೀಸ್ ಗ್ರೀನ್ರಿ ಇರಬೇಕು. ತಾನೂ ಕೂಡ ಎಳೆ ಸಸಿಗಳ ನೆಟ್ಟು ಬೆಳೆಸುತ್ತಾ ಕುಣಿದಾಡಿದಳು. ಒಂದು ಪ್ಲ್ಯಾಂಟ್ ಇಮಿಡಿಯೇಟ್ ಹಾಕಿ ಅದು ಗ್ರೋ ಹಾಕೊಂತ ಡ್ಯಾನ್ಸ್ ಮಾಡ್ಕೊಂಡು ಶುರು ಮಾಡಿದ್ಲಂತ. ಇದನ್ನು ಬರೆದವ್ರು ಯಾರು? ಗೋವಿಂದ ರೆಡ್ಡಿ ಅವರು ಈಗ ಅದಾರ.